ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಕೊಟ್ಟಿಗೆಪಳ್ಳಿ ವಾರ್ಡ್ನಲ್ಲಿ ಜನತಾ ಮಿತ್ರಕ್ಕೆ ಸೊಲ್ಲಾಪುರದಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಕೆ ಗಿರೀಶ್ಗೌಡರವರ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು. ನಂತರ ಮನೆ ಮನೆಗೆ ತೆರಳಿ ಜೆಡಿಎಸ್ ಪಕ್ಷದ ಸಾಧನೆ ಬಗ್ಗೆ ಕರಪತ್ರಗಳನ್ನು ಹಂಚಲಾಯಿತು. ಜನತಾ ಮಿತ್ರ ಕಾರ್ಯಕ್ರಮ ಕುಮಾರಣ್ಣನವರ ಒಂದು ಡ್ರೀಮ್ ಇದು. ಕುಮಾರಣ್ಣನವರು ಜನರ ಬಳಿಗೆ ಹೋಗಿ ಜನರಿಗೆ ಅವ್ರಿಗೆ ಏನು ಬೇಕು, ಅವರ ಕಷ್ಟ ಸುಖ ಏನು ಅದನ್ನೆಲ್ಲ ವಿಚಾರಿಸಿ ಜನರ ಸಲಹೆ ಸೂಚನೆ ತೊಗೊಂಡು ಅದ್ರ ಪ್ರಕಾರ ಜನರಿಗೆ ಏನು ಅವಶ್ಯಕತೆ ಇದೆ ಅದನ್ನು ಕೊಡಬೇಕಂತ ತೀರ್ಮಾನ ಮಾಡಿ ಜನರ ಸಲಹೆಗಳನ್ನು ತೊಗೊಳ್ತಾ ಇದ್ದಾರೆ. ಮುಂಬರುವ ವಿಧಾನಸಭಾ ಎಲೆಕ್ಷನ್ಗೆ ಮತ್ತು BBP ಎಲೆಕ್ಷನ್ಗೆ ಅನುಕೂಲ ಆಗಲೆಂದು ಜನರ ಬಳಿನೇ ಹೋಗಿ ಅವರ ಪ್ರಣಾಳಿಕೆಯನ್ನು ರೆಡಿ ಮಾಡೋಕ್ಕೋಸ್ಕರ ಜನರ ಸಜೆಷನ್ಗಳನ್ನ ತಗೊಳ್ತಾ ಇದ್ದೀವಿ. ಇದೇ ಇದರ ಮುಖ್ಯ ಉದ್ದೇಶ. ಸರ್, ಈಗ ನೀವು ಕೂಡ ಜನತಾ ಮಿತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ, ಮನೆ ಮನೆಗೆ ಹೋಗ್ತಾ ಇದ್ದಾರೆ, ಯಾವ ಥರ ರೆಸ್ಪಾನ್ಸ್ ಸಿಕ್ತಿದೆ? ನಮ್ಮ ಭಾಗದಲ್ಲಿ ತುಂಬ ಚೆನ್ನಾಗಿದೆ ರೆಸ್ಪಾನ್ಸು. ಈ ಭಾಗದಲ್ಲಿ ಮುಂಚೆಯಿಂದನೂ ಕುಮಾರಣ್ಣನ ಫಾಲೋವರ್ಸ್ ತುಂಬ ಇದ್ದಾರೆ. ಕುಮಾರಣ್ಣನಿಗೆ ಎಲ್ಲ ರೀತಿಯಲ್ಲಿ ಎಲೆಕ್ಷನಲ್ಲಿ ಗೆಲ್ಲೋ ಆಗೋದಕ್ಕೆ ನಮ್ಮ ಭಾಗದಲ್ಲಿ ತುಂಬ ಸಹಕಾರ ಇದೆ. ನಮ್ಮ BBMP ಅಭ್ಯರ್ಥಿಗಳು, ನಾನು BBMPಗೆ ಸಲ್ಲಿಸುವ ಸ್ಪರ್ಧೆ ಮಾಡಲು ನಮ್ಮ ಕೊಡುಗೆಪಳ್ಳಿ ವಾರ್ಡ್ ಆಯ್ಕೆ ಮಾಡ್ಕೊಂಡಿದ್ದೀನಿ. ಈ ಭಾಗದಲ್ಲಿ ಮನೆ ಮನೆಗೂ ನಾನು ಹೋಗಿ ಬರ್ತಾ ಇದ್ದೀನಿ. ನಮ್ಮ ಭಾಗದಲ್ಲಿ ತುಂಬ ಚೆನ್ನಾಗಿದೆ, ನಾವು ಇಲ್ಲಿ ಗೆಲ್ಲುವ ವಿಶ್ವಾಸವಿದೆ, ಯಾವುದೇ ರೀತಿಯೂ ನಾವು ಹಿಂದೆ ಇದಿಲ್ಲ. ಸರ್, ನಿಮ್ಮ ಹತ್ರ ಜನರು ಏನು ಸಮಸ್ಯೆ ಹೇಳ್ಕೊಳ್ತಿದ್ದಾರೆ? ಜನರಿಗೆ ಮೇಯ್ನಾಗಿ ಮೂಲಭೂತ ಸೌಕರ್ಯಗಳು ಬೇಕು. ಜನರಿಗೆ ಸ್ವಚ್ಛತೆಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಸ್ವಚ್ಛತೆ ಅಲ್ಲ, ಲೈಟಿಂಗು ಮತ್ತು ಸೆಕ್ಯೂರಿಟಿ ಇದು ಒಂದು ಇಂಪಾರ್ಟೆಂಟ್ ಇದೆ. ಸೆಕ್ಯೂರಿಟಿ ಹೇಗಿದೆ ಅಂದರೆ ನಮ್ಮ ಭಾಗದಲ್ಲಿ ಕಳ್ಳತನಗಳು ಅದು ಇದು ಎಲ್ಲ ಆಗ್ತಾಯಿದೆ, ಸಣ್ಣ ಪುಟ್ಟದ್ದು ಇವಾಗೆಲ್ಲ ಕಮ್ಮಿ ಆಗಿದೆ. ಇವಾಗ ರೋಡ್ಗೂ CCTV ಹಾಕಿ ಜನರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಯಾರದೇ ಕಳ್ಳಕಾಕರಿಗಳು ಬರದಲ್ದಿರಂಗೆ. ಸೆಕ್ಯೂರಿಟಿ ಹೆಣ್ಮಕ್ಳಿಗೆ ಮತ್ತು ಇವ್ರಿಗೆ ಅನುಕೂಲ ಆಗುತ್ತೆ, ಇದರಿಂದ ಕುಂಡ ಪೋಖರಿಗಳದ್ದು ಕಂಟ್ರೋಲ್ಗೆ ಬರ್ತಾರೆ. ಸರ್, ನಾಳೆ ಈ ಭಾಗಕ್ಕೆ ಕುಮಾರಣ್ಣ ಬರ್ತಿದ್ದಾರೆ, ಹೇಳಿ ಇದ್ರ ಬಗ್ಗೆ. ನಾಳೆ ಈ ಭಾಗಕ್ಕೆ ಕುಮಾರಣ್ಣ ಬಂದು ಭಾಷಣ ಮಾಡಿ ಜನರಿಗೆ ಕುಮಾರಣ್ಣನವರ ಸಾಧನೆ ಮತ್ತು ದೇವೇಗೌಡರ ಆಡಳಿತದಲ್ಲಿ ಆಗಿರೋ ಸಾಧನೆಗಳನ್ನು ಹೇಳಿಕೊಂಡು ಮತ್ತು ಜಾತ್ಯತೀತ ಪಕ್ಷದ ಏತಕ್ಕೆ ಬೇಕು ನಮ್ಮ ಈ ಭಾಗಕ್ಕೆ, ಮತ್ತು ಮುಂದಕ್ಕೆ ಜಾತ್ಯತೀತ ಪಕ್ಷದ ಅನುಕೂಲಗಳು. ಇವಾಗ ಬರೀ ಎಲ್ಲ ಪಕ್ಷಗಳು ಧರ್ಮದ ಮೇಲೆ ಎಲೆಕ್ಷನ್ ಮಾಡ್ತಾ ಇದ್ದಾರೆ, ಯಾವುದೇ ರೀತಿಯೂ ಮಾನದಂಡ ಇಲ್ಲ, ಡೆವಲಪ್ಮೆಂಟ್ ಇಲ್ಲ, ಏನಿಲ್ಲ. ಅವ್ರ ಧರ್ಮದ ಹಿಂದೂ ಮುಸ್ಲಿಂ ಇಟ್ಕೊಟ್ಟು ಎಲೆಕ್ಷನಲ್ಲೇ ಮಾಡ್ತಾ ಇದ್ದಾರೆ. ಇವಾಗ ನಾವು ಜಾತ್ಯತೀತ ಪಕ್ಷ, ನಾವು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಇಲ್ಲ, ನಾವು ಡೆವಲಪ್ಮೆಂಟು ವಿಚಾರ ತೊಗೊಂಡು ಮತ್ತು ಜನರಿಗೆ ಬೇಕಾದಂಥ ವಿಚಾರಗಳನ್ನು ತೊಗೊಂಡು ಅವರ ಸಲಹೆ ಸೂಚನೆ ತೊಗೊಂಡು ಅವರ ಪ್ರಕಾರ ಅವ್ರಿಗೆ ಏನು ಬೇಕೋ ಅದನ್ನು ಕೊಡೋದು ನಮ್ಮ ಇದು. ಮತ್ತು ನಮ್ಮ ಕನ್ನಡ ರಾಜ್ಯದಲ್ಲಿ ನಮ್ಮ ಕನ್ನಡವನ್ನು ಉಳಿಸುವಂಥದ್ದು, ನಮ್ಮ ಲೋಕಲ್ ನೇಟಿವ್ ಏನಿದೆಯೋ ಅದನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಏನಿದೆಯೋ ಎಲ್ಲ ನಮ್ಮ ಪ್ರಾದೇಶಿಕ ಪಕ್ಷ ಪ್ರಯತ್ನ.